ಸಾವಿತ್ರಿ, ಹೇ ಸಾವಿತ್ರಿ, ಬಾರೆ ಗಡನೆ. ಸ್ವಲ್ಪ ತಡ್ಕೊಳ್ರಿ. ಯಾಕೆ ಓದಿರ್ತೀರಿ? ಇನ್ನೇನು ತಡ್ಕೋತಿ? ಇಷ್ಟ ದಿನ ತಡ್ಕೊಂಡಿದೆ, ಸಾಕಾಗೈತಿ. ಅದೇನೋ ಅಂತಾರಲ್ಲ, ಬೆಳತನಕ ಗಾಣ ಹೊಡೆದಿರಂತ, ನೀ ಬರು ಹೇಳ್ಯಾಕ ನಿದ್ದಿ ಬಂದಿತ್ತಂತ. ಹಂಗಾಗ್ಯದ ನಿನ್ನ ಮಾತಿನ ಅರ್ಥ. ಅಯ್ಯ ಬರ ಕುರಾನ್ ಹೇಳದ್ರಾಗ ಒಂದ್ ನಂಬರ್ ಅದಿರಿ ನೋಡಿ ನೀವು. ಅದೆಲ್ಲ ಬಿಡ್ರಿ, ಹೋದ್ ಕೆಲ್ಸ ಏನಾಯ್ತು ಮೊದಲು ಅದು ಹೇಳ್ರಿ. ಅದನ್ನ ಹೇಳಕ್ಕ ನಿನಗೆ ಕರೆದಿದ್ದು. ಪಕ್ಕದ ಹಳ್ಳಿಯ ಪರಮೇಶ್ವರಪ್ಪ ಗೌಡಗ ಒಬ್ಬಳೇ ಮಗಳು, ಒಳ್ಳೆ ರೂಪವಂತಿ, ಗುಣವಂತಿ. ನಮ್ಮ ರಾಜನಿಗೆ ಒಳ್ಳೆಯ ಜೋಡಿ ಅಂತ ನಮ್ಮ ಪೇಟಿ ಮಾಸ್ತರ್ ಹೇಳಿದ್ರು ನೋಡು ಸರ. ಅದು ಅಲ್ಲದೆ ಆ ಪರಮೇಶ್ವರಪ್ಪ ಗೌಡ ಮೊದಲಿನಿಂದ ನನಗೆ ಪರಿಚಯದವರು. ನಾನು ಶಿವಣ್ಣ ಬಂದಂದ್ರ ನಾಳೆ ಬಂಡಿ ಹೊಡ್ಕೊಂಡ್ ತರ ಕೇಳಿಬಿಡು. ರಾಜನಗ ಕನ್ಯಾ ನೋಡಿ ಬಂದ್ರೈತು, ತಿಂಗಳದಾಗ 2 ಮಕ್ಕಳ ಮದುವೆ ಮುಗಿಸಿ ಬಿಟ್ರಾಯ್ತು. ನಮಗಿಬ್ಬರಿಗೂ ಸಂತೋಷ, ಹೌದಲ್ಲ? ಹೌದ್ರಿ, ನೀವ್ ಹೇಳೋದಿಲ್ಲ ಸರಿ. ಆದ್ರ ಇಂಥ ಸಂದರ್ಭನ ಸಂತೋಷದಿಂದ ಕಣ್ತುಂಬಿ ನೋಡ್ಕೋಬೇಕಂತ ಮಣ್ಣನ ಇಲ್ದಂಗಾತಲ್ರಿ. ಹೋಗಿಲ್ ಬಿಡು ಸಾವಿತ್ರಿ, ನೀನು ನಿನ್ನ ಅಣ್ಣನ ಕಳ್ಕೊಂಡಿ, ನಾನು ನನ್ನ ತಂಗಿಯನ್ನು ಕಳ್ಕೊಂಡೆ. ನನ್ನ ತಂಗಿ ಕಣ್ಣು ಮುಚ್ಚಿ ಸ್ವರ್ಗ ಸೇರುವ ಮುನ್ನ ಗೌರಿಯನ್ನು ನನ್ನ ಉಡಿಯಾಗ ಹಾಕಿದ್ದಾಳೆ. ನನ್ನ ಮನಿ ಹಿರಿಸೊಸಿ ಎಂದು. ನಿನ್ನ ಅಣ್ಣನ ಆತ್ಮಕ್ಕೆ ಶಾಂತಿ ಸಿಗಬೇಕಾದರೆ ನನ್ನ ಅಣ್ಣನ ಆತ್ಮಕ್ಕೆ ಶಾಂತಿ ಸಿಗಬೇಕು, ನನ್ನ ತಂಗಿಯ ಆತ್ಮಕ್ಕೆ ಶಾಂತಿ ಸಿಗಬೇಕು. ಗೌರಿ ಈ ಮನೆಗೆ ಹಿರಿ ಸೊಸೆಯಾಗಿ, ಶಿವಣ್ಣನ ಹೆಂಡತಿಯಾಗಿ ಮನಿ ತುಂಬಿಸಿಕೊಂಡ್ರಾಯ್ತು. ನಮಗಿಬ್ಬರಿಗೂ ಸಂತೋಷ, ಹೌದಲ್ಲೋ? ಹೌದ್ರಿ, ನನಗೂ ತುಂಬಾ ಸಂತೋಷ ಆಗುತ್ತೆ. ಶಿವಣ್ಣ ಗೌರಿನ ನೋಡಿದ್ರ ಸಾಕ್ಷಾತ್ ಪಾರ್ವತ ಪರಮೇಶ್ವರ ಇದ್ದಂಗಿದ್ದಾರ. ನಿಜವಾಗ್ಲು ಅವರಿಬ್ರು ಮದುವೆ ಮಾಡಿದ್ರ ನಮಗಂತೂ ಬಹಳ ಸಂತೋಷ ಆಗತ್ ನೋಡ್ರಿ. ಅದೋ ಅಲ್ಲೋಡ್ರಿ, ನೆಂದಾಗ ಮಂದಾಗ ಅಂತ ಶಿವಣ್ಣನ ಈ ಕಡೆ ಬರಕತ್ತ. ಬಾ ಶಿವಣ್ಣ, ಬಾರಪ್ಪ. ಅಡಿಕೆ ತೋಟಕ್ಕೆ ಹೋಗಿದ್ದೇನಪ್ಪ? ಹೋಗಿದ್ದೆ ಅಪ್ಪಾಜಿ. ಅಡಿಕೆ ಬೆಳಿ ಭಾರಿ ಬಂದೈತೇನಪ್ಪ. ಬಾಳಿ ಕೊಯ್ಲಿಕ್ಕೆ ಬಂದೈತಿ. ಕಬ್ಬಂತೂ ಗ್ವಾಡಿ ಬೆಳೆದು ನಿಂತೈತಿ. ಎಲ್ಲಾ ಬೆಳೆ ನೋಡ್ಕೊಂತ ನಿಂತ್ರ ಸಾಕು, ಹೊಟ್ಟೆ ತುಂಬದಷ್ಟು ಸಂತೋಷ ಆಗ್ತೈತೇನಪ್ಪ. ಶಿವಣ್ಣ, ನೀ ಎಲ್ಲ ಕಷ್ಟಪಟ್ಟ ಪ್ರತಿಫಲಪ್ಪ. ನೀನು ಒಂದೊಂದು ಬೆವರ ಹನಿಗೆ ಆ ಶಾವುಶಿಯನಿ ಕೊಟ್ಟ ಭಾಗ್ಯ ನೋಡಪ್ಪ, ಭಾಗ್ಯ ನೋಡ. ಅಪ್ಪಾಜಿ, ಕಣ್ಣಿಗೆ ಕಾಣದ ಆ ಶಾವೂರ್ ಶಾನಿ ಎಲ್ಲಿದ್ದಾನೋ ಹೇಗಿದ್ದಾನೋ ನಾನಂತೂ ಅರಿಯೇ. ಆದ್ರ ನನ್ನ ಕಣ್ಣಿಗೆ ಕಾಣುವ ಜೀವಂತ ದೇವರಂದ್ರ ನೀವು. ಮಣ್ಣಿನ ಮಗನಾಗಿ ಭೂತಾಯಿಯ ಸೇವೆ ಮಾಡುವ ಸದಾ ಅವಕಾಶ ಕಲ್ಪಿಸಿಕೊಟ್ಟ ಮಹಾನುಭಾವರು ತಾವಲ್ಲವೇ ಅಪ್ಪಾಜಿ? ಶಿವಣ್ಣ, ನಿನ್ನ ತಮ್ಮ ಕಲಿತ ಸಾಲಿಗೆ ಒಕ್ಕಲತನಿಕೆ ಹೊಂತದೇನಪ್ಪ. ಒಕ್ಕಲತನಿಕೆ ಸುಧಾರಣೆ ಆಗುತ್ತಿದ್ದರ ಮಾಡಿ ತೋರ್ಸಂತೇಳಪ್ಪ ಅವಂಗ. ಏನಪ್ಪ ನೀನು? ನನ್ನ ತಮ್ಮ ಸೂಟ್ ಪ್ಯಾಂಟ್ ಹಾಕೊಂಡು ದೊಡ್ಡ ಸಾಹೇಬ ನಿಂತಂಗ ನಿಂತು ಹಿಂಗ ಮಾಡಂತ ಹೇಳಿದ್ರೆ ಸಾಕೇನಪ್ಪ. ಅದು ಅಲ್ದ, ರಾಜಣ್ಣ ಬಂದ ಮೇಲೆ ನಮ್ಮ ತೋಟ ಬಾಳ ಅಂದ್ರೆ ಬಹಳ ಸುಧಾರಿಸೈತೆಪ್ಪ. ಅಲ್ಲ ತಮ್ಮ, ಹಿರಿಯರ ಮಾತು ಕೇಳಿಲ್ಲ ನೀನು? ಅಲ್ಲ, ಕೈ ಕೆಸರಾದ್ರ ಬಾಯಿ ಮೊಸರಾಗುತ್ತಂತ. ಅಷ್ಟ ಯಾಕ, ಆಳಾಗಿ ದುಡಿಬೇಕಂತ, ಅರಸ್ನಾಗಿ ಉಣಬೇಕಂತ. ವಚನಗಿತ್ತಿ ಸಾಕು ಮಾಡು ನಿನ್ನ ವಚನಗಳು. ಶಿವಣ್ಣ ಬಂದ ಮೇಲೆ ನಾವಿಬ್ರು ಏನ್ ಹೇಳ್ಬೇಕಂತ ಮಾಡಿದ್ದೇವಿ? ಅಯ್ಯ ಹೌದ್ ನೋಡ್ರಿ, ಹೇಳೋದ ಮರ್ತು ಬಿಟ್ಟಿದ್ದೆ ನಾನು. ಶಿವಣ್ಣ, ನಾಳೆ ಗಡೋನ ಎದ್ದು ಬಂಡಿ ತಯಾರು ಮಾಡ್ಕೊಂಡು ಬಾರಪ್ಪ, ಪಕ್ಕದ ಹಳ್ಳಿಗೆ ಹೋಗಿ ಬರೋದೈತಿ. ಅತ್ತೆ, ಪಕ್ಕದ ಹಳ್ಳಿಗೆ ಹೋಗ್ತೀರಿ? ಏನ್ ಕೆಲ್ಸ ಐತಿ? ನಾನು ನಿಮ್ ಜೊತೆ ಬರ್ತೀನಿ. ಏ ನೋಡವ ಹ್ಯಾಂಗಂತ ಅಡ್ಡ ಬಾಯಿ ಹಾಕಿದ್ರು. ಮಂಡ ಮಗಿನಕಿನ ಅದು ತಗೊಂಡು ನಿನಗೆ ಏನ್ ಮಾಡೋದೈತಿ? ಎಷ್ಟು ಹೇಳ್ತಾರ ಅಷ್ಟು ಕೇಳ ನೀನ. ಹೋಗ್ಲಿ ಬಿಡು ಶಿವಣ್ಣ, ಪಾಪ ಸಣ್ಣ ಹುಡುಗಿ. ನೋಡವ, ನಾಳೆ ಕನ್ಯಾ ನೋಡಕ, ರಾಜನಿಗೆ ಕನ್ಯಾ ನೋಡಕ ಹೊರಟಿದ್ದೇವೆ. ನಾಳೆ ನೀನು ಮನೆ ಕಡೆ ನೋಡ್ಕೋ, ರಾಜಣ್ಣ ತೋಟದ ಕಡೆಗೆ ನೋಡ್ಕೋತಾನವ. ಹೌದವ,
ನಿಮ್ಮಿಬ್ರು ಮದುವೆ ಮಾಡಿ ಮುಗಿಸಿದ್ರ ನಮ್ ತಲೆ ಮ್ಯಾಗಿರೋ ಭಾರ ಕಡಿಮೆದಂಗ ಆಕತ್ ನೋಡ್ ಹೌದು ನೋಡವ್ವ, ಈ ಮಂಡಿ ಬಹಳ ಅಂದ್ರ ಬಹಳ ಜಿಗಿದಾಡ್ಗತ್ತಳಿಕಿ. ಮೊದಲಿಕ್ಕಿದು ಮದುವೆ ಮಾಡಿಬಿಡ್ರಿ, ಮಂಡ ಮುಗಿನಕ್ಕಿದು. ಏ ಮಾಮ, ಮಣ್ಣು ನಂದಲ್ಲ ನಿಂದು. ನಿಂದು ಮಂಡ ಮೂಗ. ನಿಂದು. ಏ ಇಲ್ಲೆಲ್ಲ ಕೂತಾರ ಕೇಳೋಣ, ಮೂಗ ಯಾರ ಮಂಡದ? ನಿಂದೆ ಮಂಡ ಮೂಗ. ಯಾರ್ ಮಣ್ಣು ಮಗು, ಯಾರ್ ಮಣ್ಣು ಮಗು ಹೇಳ್ರಿ. ನಿಂದೆ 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 ನಿಂದೆ. ಅತ್ತಿ ನೋಡು ಮಕ್ಕಳನ್ನ ಮಣ್ಣು ಮೂಗು ಅಂತಾನ. ಯಾಕೆ ಗೊತ್ತಮ್ಮ, ನನ್ ಸೊಸೆಗೆ ಯಾಕ ಮಣ್ಣು ಮೂಗದ ಕೇಳ್ತೀನಿ. ಏ ಮುದುಕಿ, ನನ್ನ ಮಗನಿಗೆ ಅತ್ತಾಳಲ್ಲ, ನಿನ್ನ ಸೊಸಿಗೆ ಹೇಳು, ನಿನ್ನ ಸೊಸಿಗೆ. ಬರ್ರಿ ನನ್ನ ನಡ್ಬರ ಕೇಳಿಡ್ಲಿ ಅಂತಂದ ಬಂದ್ರ ಮುಂಗ್ಲಿ ಮುಗ್ಸ ಇಟ್ಕೊಂಡಿ. ನನ್ ನೋಡ್ರಿ ನನ್ ಸೊಸೆ ಹಂಗ ಬಂಗಾರ ಬಂಗಾರ ನೋಡ್ ನನ್ನ ಮಗ ನೋಡಿ, ನನ್ನ ಮಗ ಒಟ್ಟು ನಿಮ್ ಮಗನ ಮ್ಯಾಗ ಇಟ್ಕೊಂಡು ಮಾತಾಡದ. ನನ್ ಸೊಸೆಗಂತ ಕೇವಲ ಕಿಮ್ಮತ್ತ ಅಂದ್ರೆ ನನ್ನ ಮಗನಿಗೆ ಅಲ್ಲಕ್ಕ, ನಿನ್ನ ಸೊಸಿ ಅವಳಿಗೆ ಹೇಳು. ನೀ ಅವ್ರಿಗೆ ಹೇಳು ಮೊದಲ. ನೀ ಹೇಳು ಅವನಿಗೆ ಮೊದಲ, ಅಕ್ಕಿಗೆ ನೀನೇ. ಅಲ್ಲ ಅಲ್ಲ ಬೆರಕಿ ಹುಡುಗರ ರೀ ಇವ್ರೇನು ಅಪ್ಪಾಜಿ, ನಿಮ್ಮಿಬ್ಬರ ಜಗಳ ಅಂದ್ರ ನಮ್ಗೆ ದೊಡ್ಡಾಟ ನೋಡುವಷ್ಟು ಸಂತೋಷ ಆಗ್ತೈತಿ ಏನಪ್ಪ. ತಮ್ಮಗಳ ಹೌದು, ನಾವಿಬ್ರು ಜಗಳ ಮಾಡ್ಲಿಲ್ಲ ಅಂದ್ರೆ ತಿಂಡಿನನ್ನ ಜೀವನನೇ ಆಗೋದಿಲ್ಲ. ಇರೋ ತೋಟದ ಕಡೆ ಹೋಗಿ ದುಡ್ಕೊಂಡ್ ಬರ್ತಾರಲ್ಲ, ಅದೆಲ್ಲ ಸರಿ ಹೋಗ್ಬೇಕು ಅಂದ್ರೆ ನಾವಿಬ್ರು ಜಗಳ ಮಾಡ್ಲೇಬೇಕು. ಯವ್ವ ಸಸಿ ಮುದ್ದ ಮಗನ, ಈಗೇನ್ ನೀವು ಮಾಡಿರಲ್ಲ, ನಾವು ಮಾಡಿಬಿಟ್ಟ ಮ್ಯಾಗ ನೀವು ಮಾಡಾಕತ್ತಿ. ಏನು ಹೊಸದೇನ ಅಲ್ಲ ನೋಡಿ, ಹೇಗೆ ನಮ್ಗ ಇಬ್ರಿಗೂ ಜಗಳ ಹಚ್ಚಿ ನಗಕತ್ತಾರ ಮಗ ಸೊಸಿ. ಆಯ್ತವ ಜಗಳಾಡ್ತೇವಿ. ಏ ಆಯ್ತವ ಜಗಳಾಡ್ತೇವಿ. ಸಾವಿತ್ರಿ ತಗೊಂಬ ಬಾರ್ಕೋಲು, ಅವ್ರಿಗೆ ದೊಡ್ಡಾಟ ನೋಡ್ಬೇಕಂತ ತೋರಿಸ್ತೀನಿ ಅವ್ರಿಗೆ ದೊಡ್ಡ. ಬಾಳ ಆಗೈತಿ ಇವ್ರಿಬ್ಬರ್ದ ಮಗನ ನಮ್ಗ ಜಗಳ ಹಚ್ತಿ ಗಂಡ ಹೆಂಡತಿಗೆ. ಬರ್ತೀನಿ ತಡಿ ಇವ್ರ ನಿಮ್ ಏ ಗೌರಿ, ಅವು ಯಾಕ ನೋಡಿದ್ರ ಬಾಳ ಸಿಟ್ಟಿ ಬಂದಂಗ ಕಾಣ್ತಾಳ. ಪಟ್ನೆ ಜಾಗ ಖಾಲಿ ಮಾಡೋಣ, ನಾವು ಜಾಗ ಖಾಲಿ ಮಾಡೋಣ. ತಗೊಂಡ್ ಬಾರ, ಓಡಿ ಹೋಗ್ತಾರ ಗಡಾನೆ. ನಿಮಗ ದೊಡ್ಡಾಟ ನೋಡ್ಬೇಕಲ್ಲ, ತೋರಿಸ್ತೀನಿ ನೋಡ್ರಿ ನಿಮ್ಗೆ ದೊಡ್ಡಾಟ. ಅಪ್ಪಾಜಿ, ಏನಿದು ಅಣ್ಣ ಅತ್ತಿಗೆ ಹೊಡಿತಿದ್ದಿರಲ್ಲ, ಅಂತ ತಪ್ಪು ಏನ್ ಮಾಡಿದ್ದಾರೆ ಇವರು? ತಮ್ಮ ರಾಜಣ್ಣ, ಇವ್ರು ಏನ್ ಮಾಡ್ಯಾರಂತ ನಿನಗೆ ಗೊತ್ತಿಲ್ಲ, ನೀ ಸುಮ್ಮಿದ್ದು ಬಿಡು. ಏನಮ್ಮ ನೀನು ಹೊಡಿಲಿ ಅಂತ ಹೇಳ್ತಿಲ್ಲ? ಅಲ್ಲಮ್ಮ, ಅವರಿಬ್ಬರು ನಿಮ್ಗೆ ಇನ್ನೂ ಸಣ್ಣವರಾಗಿದ್ದಾರೇನು? ಅಪ್ಪ ಅಮ್ಮ, ನೀವೆಲ್ಲರ ಮನೆಯಲ್ಲಿ ಇದೇ ರೀತಿ ನಗು ನಗುತ್ತಾ ಸಂತೋಷದಿಂದ ಕಾಲ ಕಳೀತಿದ್ದಿರಲ್ಲ, ಅದು ನನಗೆ ಬಹಳ ಸಂತೋಷ ಮತ್ತು ಹೆಮ್ಮೆ ಅನಿಸ್ತಾ ಇದೆ ಅಪ್ಪಾಜಿ. ನೀವು ಯಾವತ್ತೂ ಇದೇ ರೀತಿಯಾಗಿರ್ಬೇಕು ಮನೆಯಲ್ಲಿ. ಅಲ್ಲಪ್ಪ, ನಾಳೆ ನಿಮ್ಮಿಬ್ಬರು ಮದುವೆ ಆದ ಮೇಲೆ ಮೊಮ್ಮಕ್ಕಳು ಬಂದ ಮೇಲೆ ನಾವು ಯಾರನ್ನು ಗುರ್ತು ಹಿಡಿತೀವಿ ಹೇಳಿ ನೋಡಮ್ಮ. ಮೊಮ್ಮಕ್ಕಳು ಕೂಡ ಆಡುವುದೈತಿ. ಈ ಹನುಮಂತರ ಗುಡಿ ಮುಂದೆ ಕಟ್ಟಿ ಅಲ್ಲಿ ಇಸ್ಬಟ್ ಬಡಿಯೋದೈತಿ. ಅಪ್ಪಾಜಿ, ನನಗಂತೂ ಇಷ್ಟು ಗಡಾನ ಮದುವೆ ಬೇಡನಪ್ಪ. ಬೇಕಿದ್ರ ರಾಜಾಣಿಗೆ ಮಾಡ್ಬಿಡ್ರಿ. ಅಬ್ಬಾ ಅಣ್ಣ, ಮೊದಲು ನಿನ್ ಮದುವೆ ಮಾಡ್ಬೇಕು. ಅಪ್ಪಾಜಿ, ಇವನು ಮೊದಲು ತನ್ನ ಮದುವೆ ಮಾಡ್ಲಿ ಅಂತ ಈ ರೀತಿ ಹೇಳ್ತಾ ಇದ್ದಾನೆ. ಯಾಕಂದ್ರೆ ಅಪ್ಪಾಜಿ, ಮೊದಲು ಇವ್ರು ಮದುವೆ ಮಾಡಿ ಮುಗಿಸ್ರಿ. ದಿನಾಲು ಇವರಿಬ್ರು ತೋಟದಲ್ಲಿ ನೋಡಪ್ಪ, ಎಲ್ಲ ಇರೋಲ್ದಕ್ಕ ನಾಡ್ರಿ ಹೊಟ್ಟೆ ಹಸ್ತತಿ, ಎಲ್ಲರೂ ಸೇರಿ ಊಟ ಮಾಡೋಣ ಅಂತ ನೋಡ್ರಪ್ಪ, ನಿಮ್ಮವ್ವ ಊಟಕ್ಕೆ ಆಜ್ಞೆ ಮಾಡ್ಯಾಳ, ಎಲ್ಲರೂ ನಡ್ರಿ. ಅಪ್ಪಾಜಿ, ಊಟ ಆಮೇಲೆ ಮಾಡಿದ್ರೆ ಇತ್ತು, ಎಲ್ಲರೂ ಕೂಡಿದ ಸಂತೋಷದಾಗ ಒಂದು ಹಾಡ ಹಾಡ್ಬಾರ್ದ? ಏ ನಾ ಆಡುವುದಿಲ್ಲಪ್ಪ, ನಾ ಸಿಗರೇಟ್ ಸೇರಿ ನನ್ನ ದನಿ ಬಿದ್ದೈತಿ. ನಿಮ್ಮವ್ವ ಕೋಗಿಲ ಕಂಠ, ನಿಮ್ಮವ್ವ ಹಾಡ್ತಾ ನೋಡಪ್ಪ. ಅಪ್ಪಾಜಿ, ನಮ್ಮವ್ವ ಹೊಲ್ದಾಗ ಕೆಲಸ ಮಾಡ್ಲಾರ್ದೆ ದಮ್ ದಮ್ಗಳ ಈ ಹಾಡು ಕುಣಿದ್ರಂದ್ರೆ ಸಣ್ಣ ಆಗ್ತಾವ. ಮಗನ, ನಾ ಹಿಂಗದಿನಿ ಅಂತಂದು ನಿಮ್ಮಂತವ್ 2 ಪೀಸ್ ಉದುರ್ಸಿನ್. ಕರೆಕ್ಟ್ ಇಲ್ಲ? ಮತ್ತೆ ಇವ್ರು ಹೆಂಗದಾರ? ನನ್ನ ಪೀಸ್ಗಳು ಗೊತ್ತಿಲ್ಲ.
ಗೊತ್ತೈತಿ ಏನ್ ಮಾಡಿದಿ? ನಿಮ್ಮಿಬ್ರಿಗೆ ಏನೇನು ಇಷ್ಟ ಎಲ್ಲ ಮಾಡೀನಿ, ಬರ್ರಿ ಊಟ ಮಾಡೋದು. ನಡ್ರಿ, ದही ನಡ್ರಿ. ಜಾಮೂನ್, ಲಡ್ಡು. ನೀನೆಂದು ನನ್ನವಳು ನನಗಾಗಿ ಬಂದವಳು ಆಯಾಗಿ